Hi friends, welcome to Stunning Moms. Friends, ಇಂದಿನ ವಿಡಿಯೋದಲ್ಲಿ ನಾವು ಹಿಂದಿಯ ಬಾರಹ ಕಡಿಯನ್ನು ಸಿಂಪಲ್ ಟ್ರಿಕ್ಸ್ದೊಂದಿಗೆ ಸಿಂಪಲ್ ಮೆಥಡ್ಸ್ದೊಂದಿಗೆ ಕಲಿಯೋಣ. ಫ್ರೆಂಡ್ಸ್, ಬಾರಹ ಕಡಿ ಅಂತ ಅಂದರೆ ಕನ್ನಡದಲ್ಲಿ ಕಾಗುಣಿತ ಅಂತ ಹೇಳ್ಬಿಟ್ಟು, ನಾವು ಕನ್ನಡದಲ್ಲಿ ಮಗುವಿಗೆ ಕಾಗುಣಿತವನ್ನು ಕಲಿಸ್ತಿರುವ ಕಾಕಾ ಕೀಕೆ ಅಂತ ಹೇಳ್ಬಿಟ್ಟು ಕಲಿಸ್ತೀವಲ್ವ, ಸೇಮ್ ಅದೇ ರೀತಿ ಹಿಂದಿಯಲ್ಲಿ ಬಾರಹ ಕಡಿಯನ್ನು ಕಲಿಸ್ಬೇಕು ವಿತ್ ದ ಸ್ಲೈಟ್ ಚೇಂಜಸ್. ಇಲ್ಲಿ ಸ್ವಲ್ಪ ಚೇಂಜಸ್ ಅನ್ನು ಮಾಡಿಕೊಂಡು ನಾವು ಈ ಒಂದು ಬಾರಹ ಕಡಿ ಅಥವಾ ಹಿಂದಿಯ ಕಾಗುಣಿತವನ್ನು ನೋಡೋಣ. ಫ್ರೆಂಡ್ಸ್, ನಾವು ಹಿಂದಿ ಕಾಗುಣಿತವನ್ನು ಕಲಿಸೋಕ್ಕಿಂತ ಮುಂಚೆ ಏನು ಮಾಡ್ತೀವಿ, ಕನ್ನಡದಲ್ಲಿ ನಾವು ಏನು ಮಾಡ್ತೀವಿ, ವರ್ಣಮಾಲೆಯನ್ನು ಕಲಿಸ್ತೀವಲ್ವ. ಸೊ ಇಲ್ಲೂ ಸಹ ವರ್ಣಮಾಲವನ್ನು ಕಲಿಸ್ತೀವಿ. ಹಿಂದಿಯಲ್ಲಿ ವರ್ಣಮಾಲಾ ಅಂತ ಹೇಳ್ತೀವಿ. ಸೊ ಹಿಂದಿಯ ವರ್ಣಮಾಲೆಯನ್ನು ಕಲಿಸ್ತೀವಿ. ಅದಿಂದ ಅಹದವರೆಗೆ ಸ್ವರ್ ಅಂತ ಹೇಳ್ತೀವಿ, ಬಾಕಿ ರಿಮೈನಿಂಗ್ಸ್ ವ್ಯಂಜನ್ ಅಂತ ಹೇಳ್ತೀವಿ. ಹಿಂದಿಯಲ್ಲೂ ಸಹ ಸ್ವರ್ ಮತ್ತು ವ್ಯಂಜನ್ ಅದೇ ರೀತಿ ಇರುತ್ತೆ, ಸ್ವರ್ ಆ್ಯಂಡ್ ರಿಮೈನಿಂಗ್ ಥಿಂಗ್ಸ್ ವ್ಯಂಜನ್. ಓಕೆ, ಬನ್ನಿ. ಸ್ವರ್ ಇದನ್ನು ಯಾವ ರೀತಿಯಾಗಿ ಓದು, ಅ ಆ ಇ ಈ ಉ ಓ ರ ಎ ಐ ಓ ಔ ಅಂ ಅಹ ಅಲ್ವಾ. ಸೊ ಈ ಒಂದು ವರ್ಣಮಾಲೆಯನ್ನು ಕಲಿತ ಮೇಲೆ ಅದರ ಕೆಳಗಡೆ ಈ ವರ್ಣಮಾಲೆ ಕೆಳಗಡೆ ನಾನು ಅವುಗಳ ಮಾತ್ರಾಯೇ, ನಾವು ಕನ್ನಡದಲ್ಲಿ ಗುಣಿತಾಕ್ಷರದ ಚಿಹ್ನೆಗಳನ್ನು ಅಂತೀವಲ್ವ, ಹಿಂದಿಯಲ್ಲಿ ಮಾತ್ರಾಯೇ ಅಂತ ಹೇಳ್ತೀವಿ, ಅದರ ಕೆಳಗಡೆ ಅದರ ಮಾತ್ರಾಯೆಯನ್ನು ಬರೆದಿದ್ದೀನಿ. ಸೊ ಕನ್ನಡ ಇದರೊಳಗಡೆ ಅ ಅಕ್ಷರದ ಮಾತ್ರಾಯೆ ಯಾವುದೂ ಇರಲ್ಲ. ಏನಕ್ಕೆ ಅಂತ ಹೇಳಿಬಿಟ್ಟು ಹೇಳ್ತೇನೆ ನೆಕ್ಸ್ಟು. ಅದರ ಒಂದು ಚಿಹ್ನೆ ಯಾವುದೂ ಇರಲ್ಲ. ಆ ಅದರ ಮಾತ್ರಾಯೆ ಈ ರೀತಿಯಾಗಿ ಬರೀತೀವಿ. ಇ ಇಲ್ಲಿಂದ ತಗೊಂಡು ಹೀಗೆ ಕೆಳಗಡೆ, ಈ ಇಲ್ಲಿಂದ ತಗೊಂಡು ಈ ಕಡೆ, ಉ ಇಲ್ಲಿ ನೋಡಿ ಊ ಈ ರೀತಿ ಇರುತ್ತೆ ಅದರ ಚಿಹ್ನೆ, ರ ಈ ರೀತಿ, ಎ ಮೇಲ್ ಒಂದು ಗೆರೆ ಹಾಕಿ ಈ ರೀತಿ, ಐ ಈ ರೀತಿ ಎರಡು ಕೊಂಬು, ಒ ಒಂದು, ಔ ಇಲ್ಲಿ ಯಾವ ರೀತಿಯಾಗಿ ಮೇಲೆ ಎರಡು ಕೊಡ್ತೀವಲ್ಲ ಅದೇ ರೀತಿ ಒಂದು ಗೆರೆ ಹಾಕಿ ಎರಡು ಕೊಂಬು, ಅಂ ಮೇಲ್ ಒಂದು ಚುಕ್ಕೆ, ಆಹಾ ಎರಡು ಚುಕ್ಕೆ. ಬನ್ನಿ, ಯಾವ ರೀತಿಯಾಗಿ ಕಾಗುಣಿತ ಈ ಒಂದು ನಾನು ಹೇಳ್ತಿದ್ದೀನಲ್ಲ ಇವತ್ತು, ಆ ರೀತಿಯ ಒಂದು ಸಿಂಪಲ್ ಟ್ರಿಕ್ಸ್ ಅನ್ನ ಬಳಸಿಬಿಟ್ಟು ನಾವು ಬಾರಹ ಕಡಿಯನ್ನ ಕಲಿಸಿದ್ರೆ ಮಗು ನೆಕ್ಸ್ಟು ಎಲ್ಲಾ ಒಂದು ವ್ಯಂಜನಗಳಿಗೂ ಈ ರೀತಿ ಸಿಂಪಲ್ ಆಗಿ ಒಂದು 5 ನಿಮಿಷದಲ್ಲಿ ಎಲ್ಲಾ ಬಾರಹ ಕಡಿಯನ್ನ ಬರೆದಿಡ್ತಾರೆ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ, ಹಿಯರ್ ಐ ಆಮ್ ಟೇಕಿಂಗ್ ದ ಎಕ್ಸಾಂಪಲ್ ಆಫ್ ಕ. ಇಲ್ಲಿ ನಾನು ಒಂದು ಎಕ್ಸಾಂಪಲ್ ತಗೊಂಡಿದ್ದೀನಿ, ಯಾವುದು ಲೆಟರ್ ಕ. ನಾವು ಯಾವ ರೀತಿಯಾಗಿ ಕನ್ನಡದಲ್ಲಿ ವ್ಯಂಜನವನ್ನ ಅರ್ಧ ಅಷ್ಟೇ ಪ್ರೊನೌನ್ಸ್ ಉಚ್ಚಾರಣೆಯನ್ನ ಮಾಡ್ತೀವೋ ಕ ಅಂತ, ಕನ್ನಡದಲ್ಲೂ ಹಾಗೆ ವ್ಯಂಜನದ ಜೊತೆ ಸ್ವರ ಸೇರಿದ್ರೆ ಆ ಸೇರಿದ್ರೇನೆ ಅದನ್ನ ನಾವು ಪೂರ್ಣ ಪ್ರಮಾಣದಲ್ಲಿ ಅದನ್ನ ನಾವು ಉಚ್ಚಾರಣೆ ಮಾಡಕ್ಕೆ ಬರುತ್ತೆ. ಅಲ್ಲಿವರೆಗೂ ನಾವು ಅದನ್ನ ಕ ಗ ಪ ತ ಈ ರೀತಿಯಾಗಿ ಹೇಳೋದು. ಹಿಂದಿಯಲ್ಲೂ ಅಷ್ಟೇ, ಇದು ಅಪೂರ್ಣವಾಗಿದೆ ಕ ಅಷ್ಟೇ, ಇದು ವ್ಯಂಜನ. ಈ ವ್ಯಂಜನವನ್ನ ನಾವು ಸ್ವರದ ಜೊತೆಗೆ ಸೇರಿಸಿದ್ರೆ ಕ ಪ್ಲಸ್ ಅ ಅಂದ್ರೆ ಕ ಜೊತೆಗೆ ಅ ಸೇರಿಸಿದ್ರೆ ಅವಾಗ ನಮಗೆ ಕ ಅನ್ನೋ ಅಕ್ಷರ ಸಿಗತ್ತೆ, ಕ. ಅದೇ ರೀತಿ ಕ ಪ್ಲಸ್ ಆ ಕ ಅನ್ನುವ ವ್ಯಂಜನನ ಆ ಎನ್ನುವ ಸ್ವರ ಸೇರಿದರೆ ಕ ಕಾ. ಇಲ್ಲಿ ನೋಡಿ ಕಾ ಅದರ ಮಾತ್ರಾಯ ಅಲ್ಲೇ ಬರೆದಿದೆ, ಈ ಕನ ಸರಿಸ್ತಿದ್ದೀನಿ ಅಷ್ಟೇ. ಕ ಕ ಪ್ಲಸ್ ಇ ಅಂದರೆ ಕ ಎನ್ನುವ ವ್ಯಂಜನದೊಂದಿಗೆ ಇ ಎನ್ನುವ ಸ್ವರ ಸೇರಿದರೆ ಅದು ಅದರ ಸೌಂಡನ್ನು ಪಡ್ಕೊಳತ್ತೆ. ಸೇಮ್ ಇ ಕಿ ನೋಡಿ, ಸೌಂಡ್ ಸೇಮ್ ಇದೆಯಲ್ವ, ಇ ಕಿ. ಅದೇ ರೀತಿ ಕ ಪ್ಲಸ್ ಇ ಕಿ ಪ್ಲಸ್ ಉ ಕು. ಇಲ್ಲಿ ನೋಡಿರಿ ಕು ಕ ಪ್ಲಸ್ ಉ ಕು ಕ ಪ್ಲಸ್ ರ ಅಂದ್ರೆ ಕ ಎನ್ನುವ ವ್ಯಂಜನ ರ ಎನ್ನುವ ಸ್ವರ ಜೊತೆಗೆ ಸೇರಿದ್ರೆ ಇದು ಕೃ ಆಗತ್ತೆ. ಅದರ ಚಿಹ್ನೆ ಜೊತೆಗೆ ಈ ರೀತಿಯಾಗಿ ಬರಿತೀವಿ ನಾವು ಕ ಅದರ ಚಿಹ್ನೆ ಕೃ ಕ
ಪ್ಲಸ್ ಎ. ಕೆ ಈ ರೀತಿ ಮಧ್ಯ ಗೆರೆಯಿಂದನೇ ನಾವು ಇದಕ್ಕೆ ಕೊಂಬನ್ನ ಕೊಡಬೇಕಾಗತ್ತೆ. ಹಾಗಾಗಿ ಬಿಟ್ಟು ಇಲ್ಲೇ ನಿಲ್ಸಿದ್ದೀನಿ. ಕೆ ಕ ಪ್ಲಸ್ ಐ. ಕೈ ಇಲ್ಲಿ ನೋಡಿ ಕೈ, ಅದೇ ರೀತಿ ಮುಂದುವರಿದಂತೆ ಕ ಪ್ಲಸ್ ಒ. ಕ ಎನ್ನುವ ವ್ಯಂಜನ, ಒ ಎನ್ನುವ ಸ್ವರ ಸೇರಿದರೆ ಕೊ ಆಗುತ್ತದೆ. ಕ ಪ್ಲಸ್ ಔ, ಕೌ. ಕ ಪ್ಲಸ್ ಅಂ, ಕಂ. ಕ ಪ್ಲಸ್ ಅಹ, ಕಹ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಈ ಒಂದು ಮಾತ್ರಾಯಗಳನ್ನು ಫಸ್ಟ್ ಕಲಿಸ್ಬಿಟ್ರೆ ಎಲ್ಲ ಬಾರಹ ಕಡಿಗಳನ್ನು ಈಸಿಯಾಗಿ ಕಲಿಸಬಹುದು. ಇಲ್ಲಿ ನೋಡಿ ಈ ರೀತಿಯಾದ ಒಂದು ಚಿಕ್ಕ ಒಂದು ಲೆಟರನ್ನು ಬರೆದಿರುವಂತಹ ಪೀಸ್ ಆಫ್ ಪೇಪರ್ ಇದ್ರೆ ಸಾಕು, ನಾವು ಯಾವುದು ಇದ್ರ ಬದಲಿಗೆ ನಾವು ಇಲ್ಲಿ ಗ ಅನ್ನೋದನ್ನು ಬರೆಸ್ಕೊಬೋದು, ಸ ಬರೆಸ್ಬೋದು, ಮಾ ಬರೆಸ್ಬೋದು. ಎಲ್ಲ ಒಂದು ಅಕ್ಷರಗಳನ್ನು ಬರೆದ್ಬಿಟ್ಟು ಹಾಗೆ ಸರಿಸ್ಕೊಂಡು ಹೋದರೆ ಅದರ ಬಾರಹ ಕಡಿಗಳು ಆಟೋಮ್ಯಾಟಿಕಲಿ ಸಿಗ್ತಾ ಇರುತ್ತೆ. ಬನ್ನಿ ಒಂದ್ಸಲಿ ಇದನ್ನಷ್ಟೇ ಬಳಸಿಬಿಟ್ಟು ಹೇಳೋಣ. ಕ ಕಾ, ಕಿ ಕೀ, ಕು ಕೂ, ಕೃ ಕೆ ಕೈ, ಕೊ ಕೌ, ಕಂ ಕಹ. ಫ್ರೆಂಡ್ಸ್, ಎಷ್ಟೋ ಸಲ ನಮ್ಮ ಮಕ್ಕಳು ಕನ್ನಡದಲ್ಲಿ ಕಾಗುಣಿತನ ಬಹಳ ಬೇಗ ಬರೆದ್ಬಿಡ್ತಾರೆ, ಅದೇ ಹಿಂದಿಯಲ್ಲಿ ಸ್ವಲ್ಪ ಬರೀತಿರುವಾಗ ಸ್ವಲ್ಪ ಅವರಿಗೆ ಟಫ್ ಅನ್ಸುತ್ತೆ. ಯಾಕಪ್ಪ ಅಂತ ಅಂದರೆ ನಾವು ಟ್ರೆಡಿಷ್ನಲ್ ವೇಯಲ್ಲಿ ಕ ಕಾ ಕಿ ಕಿ ಕೂ ಕು ಅಂತ ಹೇಳಿಬಿಟ್ಟು ಕಲಿಸ್ಬಿಡ್ತೀವಲ್ಲ, ಒಂದೇ ಸಲ ಹೊಸ ಸಬ್ಜೆಕ್ಟು ನಮಗೆ ಭಾಳ ಹೆವಿ ಅನ್ಸುತ್ತೆ, ಹೊಸ ವಿಷಯ ಅಲ್ವಾ. ಹಾಗಾಗ್ಬಿಟ್ಟು ಅದೇ ರೀತಿ ನಾವು ಈ ರೀತಿಯ ಚಿಕ್ಕ ಚಿಕ್ಕ ಆಕ್ಟಿವಿಟೀಸ್ ಅದ್ರ ಮೂಲಕ ಕಲಿಸ್ಬಿಟ್ರೆ ಏನಾಗುತ್ತೆ, ಅವರ ಒಂದು ಕಲಿಕೆ ಅನ್ನೋದು ಆನಂದದಾಯಕವಾಗಿ ಆಮೇಲೆ ಫನ್ ಮೂಲಕ ಆಗೋದ್ರಿಂದ ಅವರು ಬಹಳ ದಿನಗಳವರೆಗೆ ಅದನ್ನು ನೆನ್ಪಿಟ್ಕೊಳ್ತಾರೆ. ಅದ್ರ ಜೊತೆಗೆ ಬರೀ ಒಂದು ಲೆಟರನ್ನು ಕಲಿಸ್ಕೊಟ್ರೆ ಸಾಕು, ಕಾಗುಣಿತದಲ್ಲಿ ಮುಂದಿನ ಎಲ್ಲ ವ್ಯಂಜನಗಳಿಗೆ ಅವರೇ ಈ ಬಾರಹ ಕಡಿಯನ್ನು ಅವರೇ ಬರೆದು ಬಿಡ್ತಾರೆ. ಸೊ ಹಾಗಾಗ್ಬಿಟ್ಟು ಇಂಥ ಒಂದು ಚಿಕ್ಕ ಟ್ರಿಕ್ಸ್ಗಳನ್ನು, ಇಂಥ ಒಂದು ಚಿಕ್ಕ ಮೆಥಡ್ಸ್ಗಳನ್ನು ನಮ್ಮ ಟೀಚಿಂಗಲ್ಲಿ ನಾವು ಅಡಾಪ್ಟ್ ಮಾಡಿಕೊಂಡ್ರೆ ನಾವು ಈಸಿಯಾಗಿ ನಮ್ಮ ಒಂದು ಕಂಟೆಂಟನ್ನು ಅವರಿಗೆ ಹೇಳ್ಕೊಡಬಹುದು. ಹೋಪ್ ಈ ವಿಡಿಯೋದಿಂದ ನಿಮಗೆ ಈ ಬಾರಹ ಕಡಿ ಈಸಿಯಾಗಿರುತ್ತೆ ಕಲಿಸಕ್ಕೆ ಅಂತ ಅಂದ್ಕೊಂಡಿರ್ತೀನಿ. ಇಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಇಲ್ಲಿವರೆಗೆ ನಮ್ಮ ಒಂದು ವಿಡಿಯೋಸನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಥ್ಯಾಂಕ್ ಯು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಡೆಫಿನೆಟ್ಲಿ ಐ ವಿಲ್ ಆನ್ಸರ್. ಥ್ಯಾಂಕ್ ಯು.